ಸಾಮಾನ್ಯ ಜನರು ಶ್ರಾವಣ ಮಾಸವನ್ನು ಶನಿವಾರ ಮಾತ್ರ ಮಾಡ್ತಾರೆ, ಕೇಳಿದ್ರೆ ಒಳ್ಳೆ ವಾರ ಅಂತಾರೆ. ಇದನ್ನ ನೀವು ಒಪ್ತೀರಾ? ಹೌದು, ಇದು ವಾರದಲ್ಲಿ ಒಂದು ದಿನವನ್ನಾದರೂ ನಾವು ಮಾಡಬೇಕು, ಈಗ ತಿಂಗಳಲ್ಲೆಲ್ಲ ಮಾಡಬೇಕು ಅಂತ ನಾವು ನಮ್ಮ ಶರಣರು ಹೇಳ್ತಾರೆ. ಪೂರ್ತಿ ಒಂದು ತಿಂಗಳು ನೀವು ಶ್ರಾವಣ ಮಾಸವನ್ನು ಆಚರಣೆ ಮಾಡಿ, ಪರಮಾತ್ಮನ ಸ್ಮರಣೆ ಮಾಡಿರಿ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಆದರೂ ಕೆಲವರು ಕಾರ್ಮಿಕ ವರ್ಗದವರು, ಕೃಷಿ ಕಾರ್ಮಿಕರು ಇವರೆಲ್ಲ ಏನು ಮಾಡ್ತಾರೆ ಅಂದರೆ, ಆಗೋದಿಲ್ಲರಪ್ಪ, ನಮ್ಗೆ ಹೊಟ್ಟೆಪಾಡು ನಡೆಯೋದಿಲ್ಲ, ಬದುಕು ನಡೆಯೋದಿಲ್ಲ ಅಂಥೇಳಿ ಅಟ್ಲೀಸ್ಟ್ ಶರಣರ ಮಾತಿಗೆ ಒಂದು ಗೌರವ ಕೊಟ್ಟು ಒಂದು ದಿನನಾರ ಮಾಡೋಣ ವಾರದಲ್ಲಿ ಅಂತ ತಿಳ್ಕೊಂಡು ಶನಿವಾರವನ್ನು ಮನೆಗಿನೇ ಸಾರಿಸ್ಕೊಂಡು ದೀಪ ಹಚ್ಕೊಂಡು ಆ ಥರ ಮಾಡೋದು ಉಂಟು. ಆದರೆ ಶ್ರಾವಣದ ಶನಿವಾರವೇ ಮಾಡಬೇಕು ಅಂತ ಏನಿಲ್ಲ, ಶ್ರಾವಣದ ಪೂರ್ತಿ ದಿನ ಪ್ರತಿದಿನವೂ ಮಾಡಿದ್ರೆ ಒಳ್ಳೆಯದಾಗುತ್ತೆ. ಎಷ್ಟು ಅವರು ಜ್ಞಾನವನ್ನು ಸಂಪಾದನೆ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾರೋ ಅಷ್ಟು ಅವರಿಗೆ ಸಿಗುತ್ತೆ, ಅದಷ್ಟು ಅವರಿಗೆ ಒಳ್ಳೆಯದಾಗುತ್ತೆ. ವಾರದಲ್ಲಿ 7 ದಿನಗಳು ಇವೆ, ಹಾಗಾದರೆ ಇವುಗಳಲ್ಲಿ ಶ್ರೇಷ್ಠ ದಿನ ಯಾವುದು? ನಾವು ಶ್ರೇಷ್ಠ ಕನಿಷ್ಠ ಅಂತ ನಾವು ಯಾವುದನ್ನು ಕೂಡ ನಾವು ಪರಿಗಣಿಸೋದಿಲ್ಲ. ಎಲ್ಲ ದಿನಗಳನ್ನು ಸಹ ನಮಗೆ ಅತ್ಯಂತ ಶ್ರೇಷ್ಠವಾದ್ದೇ. ಆದರೆ ನಾವು ಕಾರ್ಯ ನಿಮಿತ್ತವಾಗಿ ಒಂದು ದಿನವನ್ನು ನಾವು ವಿಶೇಷವಾಗಿ ಪರಮಾತ್ಮನ ಸೇವೆಗೆ ಅಂತ ಹೇಳಿಬಿಟ್ಟು ನಾವು ಇಡಬೇಕಾಗುತ್ತೆ. ಆದರೆ ಬಸವ ಧರ್ಮದಲ್ಲಂತೂ ಇಂಥ ದಿನವೇ ನೀವು ಇಂಥದ್ದು ಮಾಡಬೇಕು, ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು ಅಂತ ಇಲ್ಲ. ಪ್ರತಿದಿನ 3 ಹೊತ್ತು ಪೂಜೆಯನ್ನು ಮಾಡಿಕೊಳ್ಬೇಕು ಅಂತ ಇದೆ. ಜೊತೆಗೆ ಮಧ್ಯರಾತ್ರಿ ಒಂದು ಗಾಂಧಾರಿ ಮಾಂಧಾರಿ ಅನ್ನದೇ ಅಹೋರಾತ್ರಿಯಲ್ಲಿ ಪೂಜಿಸು ಕೂಡಲ ಸಂಗಮ ದೇವನ ಅಂತಾರೆ. ಅಂದರೆ ರಾತ್ರಿ ಅಮೃತಗಳಿಗೆ ಅಂತ ಹೇಳ್ತಾರೆ. 4 ಗಂಟೆ ರಾತ್ರಿಯಲ್ಲಿ ಶಿವಯೋಗ ಮಾಡುವಂಥದ್ದು, ಪೂಜೆ ಮಾಡುವಂಥದ್ದು ಬಹಳ ಶ್ರೇಷ್ಠ ಅಂತ ಹೇಳಿಬಿಟ್ಟು ಅಲ್ಲಿ ಇದ್ದಾರೆ. ಅಂದರೆ ಪರಮಾತ್ಮನನ್ನು ನೆನೆಯುವವನಿಗೆ 24x7 ಪರಮಾತ್ಮನನ್ನು ನೆನಲೇಬೇಕು, ಅವನ ಸ್ಮರಣೆ ಇರಲೇಬೇಕು.